ಓಹೋ ಫ್ರೆಂಡ್ಸ್, ಮತ್ತೊಂದು ಸ್ಪೆಷಲ್ ಅನ್ಬಾಕ್ಸಿಂಗ್ಗೆ ಸ್ವಾಗತ. ನಾವಿವತ್ತು ವಿವೋ T25G ಟಿ ಸೀರೀಸ್ ಅಲ್ಲಿ ವಿವೋನವರು ತುಂಬಾ ಫೇಮಸ್ ಆಗ್ತಿದ್ದಾರೆ. ಜನ ಟಿ ಸೀರೀಸ್ ಅನ್ನೇ ಜಾಸ್ತಿ ಪರ್ಚೇಸ್ ಮಾಡ್ತಿದ್ದಾರೆ. ಹಾಗಾದ್ರೆ ಈ ವಿಡಿಯೋನಲ್ಲಿ ನೀವು ವಿವೋ T25G ಫೋನ್ ನ ಪರ್ಚೇಸ್ ಮಾಡಬಹುದಾ? ಇದು ವ್ಯಾಲ್ಯೂ ಫಾರ್ ಮನಿ ಇದೆಯಾ? ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಅಂತ ತಿಳಿಸ್ಕೊಡ್ತಾ ಇದೀನಿ. ಸೊ ಇದು ನಮಗೆ ಬ್ರ್ಯಾಂಡ್ ನ್ಯೂ ಫೋನ್ ಅನ್ನ ವಿವೋ ನಲ್ಲಿ ಕಳ್ಸಿಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ನನ್ನ ಪ್ರಾಮಾಣಿಕ ಅನಿಸಿಕೆಗಳನ್ನ ಸ್ಟ್ರೇಟ್ ಫಾರ್ವರ್ಡ್ ಆಗಿ ತಿಳಿಸ್ತೀನಿ. ಎಸ್, ಮೊದಲಾಗಿ ಬಾಕ್ಸ್ ನೋಡ್ಕೋಬಹುದು. T25G ಅಂತ ಇದೆ. ಹಿಂದಿನ ಭಾಗ ಕೆಲವೊಂದು ಕೀ ಸ್ಪೆಸಿಫಿಕೇಶನ್ ಒಂದಿಗೆ ನನ್ನ ಹತ್ರ ಇರೋದು 6128. ಅದು ನೈಟ್ರೋ ಬ್ಲೂ ಕಲರ್ ಅಲ್ಲಿ. ಪ್ಲಾಸ್ಟಿಕ್ ತೆಗೆಯನ ಸ್ಟೀಲ್ ಬ್ರೇಕಿಂಗ್. ಬಾಕ್ಸ್ ಅನ್ನ ಓಪನ್ ಮಾಡಿದ ತಕ್ಷಣ ಇದು ನಮ್ಮ ಮೇನ್ ಫೋನ್. ಓಹೋ, ಬ್ಲೂ ಕಲರ್ ಸದ್ಯಕ್ಕೆ ಪಕ್ಕಗಿಡ ಅಂತೆ. ಇದನ್ನ ಬಿಟ್ರೆ ಯೂಸರ್ ಮ್ಯಾನ್ಯಲ್, ಮತ್ತೊಂದು ಪ್ಯೂರ್ ಟ್ರಾನ್ಸ್ಪರೆಂಟ್ ಕೇಸ್. ಸಿಮ್ ಎಜೆಕ್ಟರ್ ಅಂತೂ ಎಲ್ಲದರಲ್ಲೂ ಇದ್ದೇ ಇರುತ್ತೆ. USB to Type C ಕೇಬಲ್, ಮತ್ತೊಂದು 44 ವ್ಯಾಟ್ ನ ಫಾಸ್ಟ್ ಚಾರ್ಜಿಂಗ್ ಪಾರ್ಟರ್ ಬಾಕ್ಸ್ ಒಳಗಡೆ ಇದೆ. ಸದ್ಯಕ್ಕೆ ಎಸೆಸರೀಸ್ ನ ಸೈಡ್ ಇಡನಂತೆ. ಎಸ್, ಇದು ನಮ್ಮ ಮೇನ್ ಫೋನ್. ಓ ಮೈ ಗಾಡ್, ಎಸ್, ಮಿಂಚ್ತಾ ಇದೆ ಫೋನ್, ಮಿನಿ ಮಿಂಚ್ತಾ ಇದೆ. ಸದ್ಯಕ್ಕೆ ನಾನು ಈ ಫೋನ್ ಫಸ್ಟ್ ಬೂಟ್ ಮಾಡಿ ಒಂದೆರಡು ದಿವಸ ಯೂಸ್ ಮಾಡಿ ಆಮೇಲೆ ನನ್ನ ಪ್ರಾಮಾಣಿಕ ಅನಿಸಿಕೆಯೊಂದಿಗೆ ಡೈರೆಕ್ಟ್ಲಿ ವಿಡಿಯೋನ ಶುರು ಮಾಡೋಣ. ಎಸ್, ಮೊದಲಾಗಿ ಫಸ್ಟ್ ಲುಕ್ ಈ ಫೋನ್ ನ ಕೈಯಲ್ಲಿ ಇಟ್ಕೊಂಡಾಗ ತುಂಬಾ ಇಂಟ್ರೆಸ್ಟಿಂಗ್ ಡಿಸೈನ್ ಅಂತ ಅನಿಸ್ತು. ಸೊ ಎರಡೆರಡು ದಪ್ಪದಾಗಿರುವಂತಹ ಕ್ಯಾಮ್ರಾ ಮತ್ತು 2 ಶೇಡ್ಸ್ ಆಫ್ ಕಲರ್ಸ್ ಇದೆ. ಸೊ ಇದನ್ನ ಸ್ವೈಪ್ ಮಾಡಿದ ರೀತಿ ರೆಡ್ ಮತ್ತೊಂದು ಈ ಬ್ಲೂ ಕಲರ್ ಲೈಟ್ ಅನ್ನು ನೋಡ್ತಾ ಇದ್ವಿ. ಇದು ಇಂಟ್ರೆಸ್ಟಿಂಗ್ ಲುಕ್ ಅಂತ ಅನ್ಸುತ್ತೆ. ಇಷ್ಟೆಲ್ಲ ಲೈಟ್ ವೇಟ್ ಮತ್ತು ತುಂಬಾ ಸ್ಲಿಮ್ ಇದೆ. ಕೇವಲ 7.8 mm ಥಿಕ್ನೆಸ್ ನೋಡ್ತಾ ಇದ್ವಿ. ಇಂಟ್ರೆಸ್ಟಿಂಗ್ ಡಿಸೈನ್ ಅಂತ ಅನಿಸ್ತು. ಲೆಫ್ಟ್ ಸೈಡ್ ಗೆ ವ್ಯಾಲ್ಯೂಮ್ ರಾಕರ್ ಮತ್ತು ಲಾಕ್ ಕೀನ ನೋಡ್ತಾ ಇದ್ವಿ. ಬಾಟಮ್ ಅಲ್ಲಿ ಸ್ಪೀಕರ್, ಸಿ ಪೋರ್ಟ್ ಮತ್ತೊಂದು 3.5 mm ಜಾಕ್ ನೋಡ್ತಾ ಇದ್ವಿ. ಸೊ ಇದರಲ್ಲಿ ಹೈಬ್ರಿಡ್ ಸ್ಲಾಟ್ ಇದೆ. ನೀವು ಎರಡು ಸಿಮ್ ಕಾರ್ಡ್ ಹಾಕಬಹುದು ಅಥವಾ ಒಂದು ಮೆಮರಿ ಕಾರ್ಡ್ ಮತ್ತೊಂದು ಸಿಮ್ ಕಾರ್ಡ್. ಒಟ್ಟಾರೆ ಫಸ್ಟ್ ಲುಕ್ ಅಲ್ಲಿ ಇಂಟ್ರೆಸ್ಟಿಂಗ್ ಡಿಸೈನ್ ಲುಕ್ಸ್ ಏನೋ ಇದೆ. ಬಟ್ ಹಿಂದಿನ ಭಾಗ ಕಂಪ್ಲೀಟ್ಲಿ ಗ್ಲಾಸ್ ಇದೆ ಅಂತ ಗೊತ್ತಿಲ್ಲ. ಇದು ಪ್ಲಾಸ್ಟಿಕ್ ಇದೆ ಅಂತ ಅನ್ಕೋತೀನಿ. ಫ್ರೇಮ್ಸ್ ಕೂಡ ಪ್ಲಾಸ್ಟಿಕ್ ಇದೆ. ಸೊ ಇಲ್ಲಿ 20,000 ರೂಪಾಯಿ ಇಲ್ಲಿ ಗ್ಲಾಸ್ ಮತ್ತು ಮೆಟಲ್ ಫ್ರೇಮ್ಸ್ ಕೊಟ್ಟಿದ್ರೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಮತ್ತೊಂದು ಪ್ರೀಮಿಯಂ ಡಿಸೈನ್ ಅಂತ ಅನಿಸ್ತದೆ. ಇನ್ನು ಪ್ರಾಮಾಣಿಕವಾಗಿ ಇದ್ರಂತ ಸಾಫ್ಟ್ವೇರ್ ವಿಷಯದಲ್ಲಿ ಕೆಲವೊಂದು ಟೈಮ್ ನನಗೆ ಇದು ಇಷ್ಟ ಆಗಲ್ಲ. ಒಂದು ಮೇನ್ ರೀಸನ್, ಇದರಲ್ಲಿ ಹಾಟ್ ಆಪ್, ಹಾಟ್ ಗೇಮ್ಸ್ ನ ಫ್ರಂಟ್ ಪೇಜ್ ಅಲ್ಲೇ ನೀವು ಸ್ವೈಪ್ ಮಾಡಿದ್ರೆ ಮೇಲೆ ಇದೇ ಕಾಣಿಸುತ್ತೆ. ನಾವು ಇದನ್ನ ಫಿಕ್ಸ್ ಮಾಡಬಹುದು ಸೆಟ್ಟಿಂಗ್ಸ್ ಅಲ್ಲಿ. ಬಟ್ ಇದನ್ನ ಏನಕ್ಕೆ ಕೊಡ್ತಾ ಇದ್ರೆ ಬ್ರಾಂಡ್ಸ್ ಗಳು ಗೊತ್ತಿಲ್ಲ. ಬಟ್ ಬಾಕಿ ಫನ್ ಟಚ್ OS ಒಂಥರ ಎಲ್ಲೋ ಯಾವುದೋ ಫೋನ್ ಯೂಸ್ ಮಾಡ್ತೀನಿ ಅಂತ ಫೀಲ್ ಅನ್ಸುತ್ತೆ. ಫನ್ ಟಚ್ ಒಂದ್ ಲೆವೆಲ್ ಓಕೆ ಅಂತ ಅನ್ಸುತ್ತೆ. ಜೊತೆಗೆ ಸಾಫ್ಟ್ವೇರ್ ಅಪ್ಡೇಟ್ಸ್ ಮತ್ತು ಈ ಸೆಕ್ಯೂರಿಟಿ ಅಪ್ಡೇಟ್ಸ್ ಬಗ್ಗೆ ಏನು ಗೊತ್ತಿಲ್ಲ. ಬಟ್ ಔಟ್ ಆಫ್ ದ ಬಾಕ್ಸ್ Android 13 ನೋಡ್ತಾ ಇದ್ವಿ ಮತ್ತು LPDDR4X RAM ಒಂದಿಗೆ UFS 2.2 ಸ್ಟೋರೇಜ್ ನೋಡ್ತಾ ಇದ್ವಿ. ಓವರ್ ಆಲ್ ಈ ಫೋನ್ ಅಂತ ಪರ್ಫಾರ್ಮೆನ್ಸ್ ಮತ್ತು ಆಪ್ ಓಪನಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲ ಚೆನ್ನಾಗಿದೆ. ಮತ್ತೊಂದು ಕಡೆ ಎಲ್ಲಾ ಬ್ರಾಂಡ್ಸ್ ಗಳು ಈ ವರ್ಚುವಲ್ ರ್ಯಾಮ್ ನ ಪ್ರಮೋಟ್ ಮಾಡ್ತಿದೆ. ಲೈಕ್ ಇದ್ರಲ್ಲಿ 6GB RAM ಇದೆ ಅಂತಂದ್ರೆ ಮತ್ತೆ ಎಕ್ಸ್ಟ್ರಾ 6GB ನ ವರ್ಚುವಲ್ ರ್ಯಾಮ್ ಸಿಗುತ್ತೆ. ಮಲ್ಟಿ ಟಾಸ್ಕಿಂಗ್ ಇದೆ, ಯೂಸ್ಫುಲ್ ಇದೆ ಅಂತ. ಎಷ್ಟೊಂದು ಮಟ್ಟಿಗೆ ಯೂಸ್ ಇದೆ ಅಂತ ಡೆಫಿನೆಟ್ಲಿ ನಂಗೆ ಗೊತ್ತಿಲ್ಲ. ಬಟ್ ಎಸ್, ಇದು 100GB RAM ಅಂತ ನಿಮ್ಗೆಲ್ಲ ಬೇರೆ ಯೂಟ್ಯೂಬರ್ಸ್ ಗಳು ಹೇಳ್ತಾರೆ. ಇನ್ನು ಈ ಫೋನ್ ಅಂತ ಡಿಸ್ಪ್ಲೇ ನಿಜವಾಗ್ಲೂ ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ಇದರಲ್ಲಿ ವಾಟರ್ ಡ್ರಾಪ್ ನಾಚ್ ಇದೆ. ಬಟ್ ಇದೊಂದು ವ್ಯಾಲ್ಯೂ ಫಾರ್ ಮನಿ ಮತ್ತೊಂದು ಬೆಸ್ಟ್ ಡಿಸ್ಪ್ಲೇ ಅಂತ ಹಾಕೋಬಹುದು. 6.38 ಇಂಚಸ್ ಇರುವಂತ AMOLED 90 Hz ನ 1300 ಪೀಕ್ ಬ್ರೈಟ್ನೆಸ್ ಇರುವಂತ ಡಿಸ್ಪ್ಲೇ. ಸೊ ಇದರಿಂದ ವಿಡಿಯೋ ಎಕ್ಸ್ಪೀರಿಯನ್ಸ್ ಮಾತ್ರ ಸಖತ್ ಆಗಿದೆ. ಆ ಕಲರ್ಸ್ ಗಳಾಗಿರ್ಲಿ, ವಿಂಗ್ ಆಂಗಲ್ಸ್ ಗಳು ನೋಡ್ಕೋಬಹುದು ಮತ್ತು ತುಂಬಾ ಬ್ರೈಟರ್ ಇದೆ. ಸೊ ಅದನ್ನ ಬಿಸಿಲಲ್ಲಿ ಕೂಡ ಟ್ರೈ ಮಾಡಿದ್ರೆ ಆರಾಮಾಗಿ ವಿಸಿಬಲ್ ಆಗುತ್ತೆ. ಸೊ ಯಾವುದೇ ಅಪ್ಲಿಕೇಶನ್ ನೋಟಿಫಿಕೇಶನ್ ನೀವು ಕ್ಲಿಯರ್ ಆಗಿ ನೋಡ್ಕೋಬಹುದು. ಇದು ಸ್ಪೀಕರ್ ಕೂಡ ಸಖತ್ತಾಗಿದೆ. ತುಂಬಾ ಸಾಂಗ್ಸ್ ಕೇಳ್ಕೊಂಡೆ, ಒಂದ್ಸತಿ ಕೇಳಿಸ್ಕೊಳ್ಳಿ. 50% ವಾಲ್ಯೂಮ್ ಇದೆ, 100% ವಾಲ್ಯೂಮ್. ಟ್ರಸ್ಟ್ ಮೀ, ಸದ್ಯಕ್ಕೆ ನಾನು ಸಿಂಗಲ್ ಸ್ಪೀಕರ್ಸ್ ಅಲ್ಲಿ ಇಷ್ಟೊಂದು ಒಳ್ಳೆ ಸ್ಪೀಕರ್ ನೋಡಿರಲ್ಲ. ಸೊ ಇದ್ರಂತ ಬೇಸ್ ಆಗಿರ್ಲಿ, ಕ್ಲಾರಿಟಿ ಆಗಿರ್ಲಿ ಮತ್ತು ಸೌಂಡ್ ಏನ್ ಹೊರಗೆ ಬರುತ್ತೆ, ಇದು ತುಂಬಾ ಕ್ಲಾರಿಟಿ ಒಂದಿಗೆ ಬರುತ್ತೆ. ಸೊ ಇಲ್ಲಿ ವಿವೋ ಸ್ಪೀಕರ್ ಅಲ್ಲಿ ಕೂಡ ಡುವಲ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಈ ಪ್ರೈಸ್ ಅಲ್ಲಿ ತುಂಬಾ ಬ್ರಾಂಡ್ಸ್ ಕೊಡ್ತಾ ಇದ್ದಾರೆ. ಬಟ್ ಸ್ಟಿಲ್ ಮ್ಯಾನೇಜಬಲ್. ನನಗೆ ಇದ್ರಂತ ಆಡಿಯೋ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಅವನ್ ಇದರಲ್ಲಿ ಇನ್ ಸ್ಕ್ರೀನ್ ಫಿಂಗರ್ ಪ್ರಿಂಟ್ ಕೂಡ ಇದೆ. ಸೊ ಜಸ್ಟ್ ನಾನು ಈ ರೀತಿ ಟಚ್ ಮಾಡಿದ್ರೆ ಇನ್ಸ್ಟೆಂಟ್ ಆಗಿ ಲಾಕ್ ಆಗುತ್ತೆ. ಎಸ್, ಇನ್ಸ್ಟೆಂಟ್ ಲಾಕ್ ಆಗುತ್ತೆ. ಬಟ್ ಕೆಲವೊಂದು ಟೈಮ್ ನೋಡ್ಕೋಬಹುದು ಎರರ್, ಇವಾಗ ಕೂಡ ಸ್ವಲ್ಪ ಲಾಕ್ ಆಗುತ್ತೆ. ಬಟ್ ಸ್ಟಿಲ್ ಸ್ವಲ್ಪ ನೀವು ಹೋಲ್ಡ್ ಮಾಡಿದ್ರಿ ಅಂತ ಅಂದ್ರೆ ಇದು ಕ್ವಿಕ್ ಆಗಿ ಅನ್ಲಾಕ್ ಆಗುತ್ತೆ. ಈ ಪ್ರೈಸ್ ರೇಂಜ್ ಅಲ್ಲಿ AMOLED ಮತ್ತು 1300 nits ಇದೊಂದು ಒಳ್ಳೆಯ ವಿಚಾರ. ವಿವೋ ಇಲ್ಲಿ ಒಳ್ಳೆ ಕೆಲಸ ಮಾಡಿದೆ. ಫೋನ್ ನ ಅನ್ಬಾಕ್ಸ್ ಮಾಡಿದ ತಕ್ಷಣ ಡೈರೆಕ್ಟ್ಲಿ ಹೊರಗಡೆ ಕ್ಯಾಮ್ರಾ ಟೆಸ್ಟ್ ಸಲುವಾಗಿ ಬಂದಿದ್ವಿ. ಸೊ ಇದರಲ್ಲಿ ಮೇನ್ ಕ್ಯಾಮ್ರಾ 64 ಮೆಗಾಪಿಕ್ಸೆಲ್ ನ OIS ಕ್ಯಾಮ್ರಾ ಇದೆ. ಇನ್ನೊಂದು 2 ಮೆಗಾಪಿಕ್ಸೆಲ್ ನ ಮೈಕ್ರೋ ಸೆನ್ಸರ್ ಕೊಡ್ತಾ ಇದ್ದಾರೆ. ಎಸ್, ನಾನಿಲ್ಲಿ ತುಂಬಾ ಫೋಟೋಸ್ ಗಳನ್ನ ಟ್ರೈ ಮಾಡಿದೆ. ಡೇ ಕಂಡೀಷನ್ ಇರುವಂತ ಫೋಟೋಸ್ ಗಳನ್ನ ನೋಡ್ಕೋಬಹುದು. ಎಸ್, ಒಂದು ಲೆವೆಲ್ ಚೆನ್ನಾಗಿದೆ. ಕಲರ್ಸ್ ಚೆನ್ನಾಗಿ ಬರ್ತಾ ಇದೆ ಮತ್ತು AI ಏನಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒಂದಿಗೆ ಇಮೇಜ್ ಪ್ರೊಸೆಸಿಂಗ್ ಇದರಲ್ಲಿ ಸಖತ್ತಾಗಿ ಆಗ್ತಾ ಇದೆ. ಇನ್ನು ಫೇಸ್ಬುಕ್ ಅಂತಂದ್ರೆ ಇಲ್ಲಿ ಕೂಡ ಒಂದು ಒಳ್ಳೆ ಕಲರ್ಸ್ ನ ತಗೊಳುತ್ತೆ. ಬಟ್ ಕೆಲವೊಂದು ಟೈಮ್ ಇಂಡೋರ್ ಮತ್ತು ಕೆಲವೊಂದು ಟೈಮ್ ಡಾರ್ಕ್ ಔಟ್ಡೋರ್ ಇರಬೇಕಾದ್ರೆ ವೈಟ್ ಫೇಸಸ್ ಗಳು ಕೂಡ ಇದೆ. ಬಟ್ ಇದಂತ OIS ಆದ್ರಿಂದ ಒಂದು ಒಳ್ಳೆ ಇಮೇಜ್ ಪ್ರೊಸೆಸಿಂಗ್ ಇಲ್ಲಿ ಕೂಡ ನೋಡುತ್ತಿದೆ. ಇನ್ನು ಪೋರ್ಟ್ರೇಟ್ ಫೋಟೋಗಳು ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ಸೊ ಇಲ್ಲಿ ಕೂಡ ಪೋರ್ಟ್ರೇಟ್ ಫೋಟೋಸ್ಗಳು ಅಕ್ಯುರೇಟ್ ಆಗಿರುವಂತ ಪೋರ್ಟ್ರೇಟ್ ಪಿಕ್ಚರ್ಸ್ ಗಳನ್ನ ಕೊಡುತ್ತೆ ಮತ್ತು ನೈಟೋಗ್ರಫಿ ಫೋಟೋಗಳನ್ನ ಕೂಡ ಮಾಡಿದೆ. ಸೊ ಇಲ್ಲಿ ಇಂಪ್ರೂವ್ ಕ್ಯಾಮ್ರಾ ಇದೆ. ಬಟ್ ವಿ ಸೀರೀಸ್ ಅಲ್ಲಿ ಯಾವ ರೀತಿ ಒಂದು ಕ್ಲಾರಿಟಿ ಸಿಕ್ತಿತ್ತು ಆ ರೀತಿ ಇಲ್ಲ. ಬಟ್ ನೈಟ್ ಮೂಡ್ ಕೂಡ ತುಂಬಾ ಇಂಪ್ರೂವ್ ಮಾಡಿದ್ದಾರೆ. ಇದು ವಿವೋ ಹೇಳುತ್ತೆ ಇದೊಂದು ಆಂಟಿ ಶೇಕ್ ಕ್ಯಾಮ್ರಾ ಹೊಂದಿದೆ ಅಂತ. ಸೊ ಇದರಲ್ಲಿ ನಾನು ವಿಡಿಯೋಸ್ ಗಳು ಕೂಡ ಟ್ರೈ ಮಾಡಿದೆ. ಇಲ್ಲಿ ಕೇವಲ 10
1080p 60 fps ಅಲ್ಲಿ ಶೂಟ್ ಮಾಡ್ಕೋಬಹುದು. 4K ಎಲ್ಲ ಅವೈಲೇಬಲ್ ಇಲ್ಲ. ಎಸ್, ಇದರಲ್ಲಿ ಒಂದು ಸ್ಟೇಬಲ್ ಆಗಿರುವಂತ ವಿಡಿಯೋ ಸ್ಯಾಂಪಲ್ ನೀವು ನೋಡ್ಕೊಂಡ್ ಬನ್ನಿ. ಎಸ್, ಇವಾಗ ಇದು 1080p ಶೂಟ್ ಆಗ್ತಾ ಇದೆ. ಸೊ ಇವಾಗ ಕೂಡ ಫೋಕಸಿಂಗ್ ಕೂಡ ನೋಡ್ಕೋಬಹುದು. ಇದರಂತ ಸ್ಟೆಬಲೈಸೇಷನ್ ಮತ್ತು OIS ಮಾತ್ರ ಸಾಕಾಗಿದೆ. ನನಗೆ ಇದರಂತ ಆಡಿಯೋ ಮತ್ತು ವಿಡಿಯೋ ಕ್ವಾಲಿಟಿ ಎರಡೂ ಇಷ್ಟ ಆಯ್ತು. ಇನ್ನು ಇದರಿಂದ ಸೆಲ್ಫಿ ಕ್ಯಾಮ್ರಾ ಕೂಡ ಟ್ರೈ ಮಾಡಿದೆ. 16 ಮೆಗಾ ಪಿಕ್ಸೆಲ್ ಕೊಡ್ತಾ ಇದ್ದಾರೆ. ಸೊ ಇಲ್ಲಿಯ ಇಮೇಜ್ ಪ್ರೊಸೆಸಿಂಗ್ ಮತ್ತು ವೈಟರ್ ಫೀಲ್ ಆಗುತ್ತೆ. ಕೆಲವೊಂದು ಟೈಮ್ ತುಂಬಾ ಇಂಟ್ರೆಸ್ಟಿಂಗ್ ಫೋಟೋಸ್ ಅಂತ ಅನ್ಸುತ್ತೆ. ಅವನ್ ಪೋರ್ಟ್ರೇಟ್ ಕೂಡ ಟ್ರೈ ಮಾಡಿದೆ. ಸೊ ಇಲ್ಲಿ ಕೂಡ ಒಂದು ಒಳ್ಳೆ ಇಮೇಜ್ ಪ್ರೊಸೆಸಿಂಗ್ ಗೆ ಒಳ್ಳೆ ಕ್ವಾಲಿಟಿ ಇದೆ. ಬಟ್ ಇನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಇರ್ತಪ್ಪ ಅಂದ್ರೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಇರ್ತಿದೆ. ಇನ್ನು ಸೆಲ್ಫಿ ರೆಕಾರ್ಡ್ ಕೂಡ ನೀವು 1080p 30 fps ಅಲ್ಲಿ ರೆಕಾರ್ಡ್ ಮಾಡಬಹುದು. ಎಸ್, ಈ ವಿಡಿಯೋ ಏನ್ ನೋಡ್ತಾ ಇದ್ದಾರೆ ಇದು 1080p 30 fps ಅಲ್ಲಿ ರೆಕಾರ್ಡ್ ಆಗ್ತಾ ಇದೆ. ಸೊ ಸೆಲ್ಫಿನಲ್ಲಿ ಕೂಡ ಒಂದು ಒಳ್ಳೆ ಕಲರ್ ಬ್ಯಾಲೆನ್ಸಿಂಗ್ ನ ನೋಡ್ತಾ ಇದೀನಿ. ಮೂವ್ಮೆಂಟ್ ಮತ್ತು ಫೋಕಸಿಂಗ್ ಕೂಡ ಚೆನ್ನಾಗಿದೆ. ಆಡಿಯೋ ಕೂಡ ಚೆನ್ನಾಗಿ ರೆಕಾರ್ಡ್ ಆಗುತ್ತೆ. ಇನ್ನು ಯಾವಾಗ ಈ ಫೋನ್ ಪರ್ಫಾರ್ಮೆನ್ಸ್ ಹೋಗ್ತೀವಿ, ಸೊ ಇಲ್ಲಿ ನಾನು ಅಷ್ಟೊಂದು ಹೈಪ್ ಸಾಕಾಗಿದೆ ಅಂತ ಹೇಳ್ತಲ್ಲ. ಸೊ ಇದರಲ್ಲಿ ಲೇಟೆಸ್ಟ್ ಸ್ನ್ಯಾಪ್ಡ್ರ್ಯಾಗನ್ 695 ಇದೊಂದು 5G ಚಿಪ್ಸೆಟ್ ಇದೆ. ಮತ್ತು ಇದರಲ್ಲಿ ಎಷ್ಟೊಂದು 5G ಬ್ಯಾಂಡ್ಸ್ ಗೊತ್ತಿಲ್ಲ. ಬಟ್ ನಾರ್ಮಲಿ 8 ಬ್ಯಾಂಡ್ಸ್ಗಳು ವಿವೋ ಕೊಡುತ್ತೆ. ಬಾಕಿ ಇದರಲ್ಲಿ ನಾನು ಅಂತೂ ಸ್ಕೋರ್ ಚೆಕ್ ಮಾಡಿದೆ. 4,13,000 10,000 ಹತ್ರ ರ್ಯಾಂಕಿಂಗ್ ನೋಡ್ಕೊಂಡೆ. ಮತ್ತು ಗೇಮಿಂಗ್ ಎಕ್ಸ್ಪೀರಿಯನ್ಸ್ ಕೂಡ ಇತ್ತು. ಸೊ ಈ ಗೇಮ್ ಪ್ಲೇನ ಸ್ವಲ್ಪ ನೋಡ್ಕೊಂಡ್ ಬನ್ನಿ. ಎಸ್, ನಾವು ಸದ್ಯ ಗೇಮ್ ಆಡಕ್ ರೆಡಿ ಆಗಿದ್ವಿ. ಓ ಮೈ ಗಾಡ್, 8ನೇ ನಂಬರ್ ಅಂತ ಗುರು ನಾವೇ. ಓಹೋ, ಎಸ್, ಟಚ್ ಎಕ್ಸ್ಪೀರಿಯನ್ಸ್ ಸಾಕಾಗಿದೆ. ಕಲರ್ಫುಲ್, ಬ್ರೈಟರ್. ಓಹೋ, ನೋಡಿ ಮಗನ ಸೈಡ್ಗೆ ಕ್ರೇಜಿ. ಸೊ ಎವನ್ ನಾನು ಟಚ್ ಮಾಡ್ತಿರುವಂಥ ಫೀಲ್ ಆಗ್ತಾ ಇದೆ. ನಾನು ಟಚ್ ಮಾಡಿರುವಾಗೆ. ಸೊ ಇವಂಥ ಸೌಂಡ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಗುರು, ಓಹೋ, ಸೈಡ್ಗೆ ಹೋಗೋ ಮಗನ. ಫ್ರೆಂಡ್ಸ್, 4 ಜನ ಹಿಂಗೆ ಹಾಕಿದ್ರಂತೆ. ಮತ್ತೊಂದ್ಸರ್ತಿ ಜಂಪ್. ಕ್ರೇಜಿ. ಟ್ರಸ್ಟ್ ಮೀ, ಗೇಮಿಂಗ್ ಎಕ್ಸ್ಪೀರಿಯನ್ಸ್ ಮಾತ್ರ ಸಾಕಾಗಿದೆ. ಸೊ ಇದರಲ್ಲಿ ಲ್ಯಾಗ್ ಆಗೋದು, ಫ್ರೀಸ್ ಆಗೋದು ಈ ರೀತಿ ಏನೂ ಕಾಣಿಸ್ತಿದೆ ನನಗೆ. ಎಸ್, ನೀವು ಸ್ಕ್ರೀನ್ ಮೇಲೆ ಕೂಡ ನೋಡ್ಕೋಬೋದು. ಒಂದು ಲೆವೆಲ್ಗೆ ನಾವು ಸಾಕಾಗಿರೋಂಥ ಗೇಮ್ ಪ್ಲೇ ನೋಡ್ತಾ ಇದ್ವಿ. ಸೊ ಇಲ್ಲಿ 120 ಇರ್ತಿತ್ತಪ್ಪ ಅಂದರೆ ಇನ್ನಷ್ಟು ನಾವು ಫಸ್ಟ್ ಬರ್ಬೋದಿತ್ತು. ಬಟ್ ಕೊನೆಗೂ ಥರ್ಡ್ ಬಂದ್ವಿ. ಒಟ್ಟಾರೆ ನನಗಿರುವಂಥ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಬಟ್ ಇಲ್ಲಿ ಪ್ರೊಸೆಸರ್ ಈ ಪ್ರೈಸ್ ರೇಂಜಲ್ಲಿ 18,000 ರೂಪಾಯಿ ಇದ್ರು ಕೂಡ ಇನ್ನೊಂದು ಸ್ವಲ್ಪ ಬೆಟರ್ ಯಾವುದೋ ಪವರ್ಫುಲ್ ಪ್ರೊಸೆಸರ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ನನಗನ್ಸುತ್ತೆ. ಇದು ಯಾವಾಗ ಇದ್ರ ಬ್ಯಾಟ್ರಿಗೆ ಹೋಗ್ತೀವಿ, ಇದ್ರ ಯೂಸೇಜ್ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ ಕೇಳಿದ್ರೆ ಇಲ್ಲಿ 4,500 mAh ಬ್ಯಾಟ್ರಿಯೊಂದಿಗೆ 44 ವ್ಯಾಟ್ನ ಪವರ್ ಬಾಕ್ಸ್ ಕೊಡ್ತಾ ಇದ್ರೆ. ಸೊ ಈ ಫೋನ್ ಅನ್ನ ನೀವು 30% ಚಾರ್ಜ್ ಮಾಡಬೇಕಾದ್ರೆ 15 ಮಿನಿಟ್ಸ್ ಅಲ್ಲಿ ಚಾರ್ಜ್ ಆಗುತ್ತೆ. ಎಸ್, ಈ ಪ್ರೈಸ್ ರೇಂಜ್ ಅಲ್ಲಿ 44 ವ್ಯಾಟ್ ಓಕೆ ಚೆನ್ನಾಗಿದೆ ಅಂತ ಹೇಳ್ಕೋಬಹುದು. ಬಾಕಿ ನಾನು ಐಕು ಮತ್ತು ವಿವೋ ಫೋನ್ಸ್ ಗಳಂತ ಯೂಸೇಜ್ ನೋಡ್ಕೊಂಡಾಗ, ಅವರ ಆಪ್ಟಿಮೈಸೇಷನ್, ಬ್ಯಾಟ್ರಿ ಆಪ್ಟಿಮೈಸೇಷನ್ ನೋಡ್ಕೊಂಡಾಗ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ. ಸೊ ಬ್ರ್ಯಾಂಡ್ ಇಲ್ಲಿ ಒಳ್ಳೆ ಕೆಲಸ ಮಾಡ್ತಿದೆ. ಹಾಗಾದ್ರೆ ಕೊನೆಯದಾಗಿ ನಾವು ಈ ಫೋನ್ ಎಷ್ಟು ಬೆಲೆಗೆ ಲಾಂಚ್ ಆದ್ರೆ ತಗೊಳ್ಬಹುದು? ನನಗಿದು ಬಿಫೋರ್ ಲಾಂಚ್ ನಾನು ಶೂಟ್ ಮಾಡ್ತಾ ಇದ್ದೀನಿ, ನನಗೆ ಇನ್ನೂ ಗೊತ್ತಿಲ್ಲ. ಸೊ ನನ್ನ ಪ್ರಕಾರ ಒಂದು 18,000 ರೂಪಾಯಿ ಅಂದ್ರೂ ಜಾಸ್ತಿ ಆಯ್ತು. ಬಟ್ 17,000 ರೂಪಾಯಿಗೆ ವಿತ್ ಆಫರ್ ಒಂದಿಗೆ 16,000 ರೂಪಾಯಿ ಸಿಕ್ತಪ್ಪ ಅಂತಂದ್ರೆ ಎಸ್, ಇದೊಂದು ವ್ಯಾಲ್ಯೂ ಫಾರ್ ಮನಿ. ಮತ್ತು ವಿವೋನವರು ಟಿ ಸೀರೀಸ್ ಅಲ್ಲೇ ಫೇಮಸ್ ಇದ್ದಾರೆ. ಬಾಕಿ ಈ ವಿ ಸೀರೀಸ್ ಎಲ್ಲ ಸ್ವಲ್ಪ ವ್ಯಾಲ್ಯೂ ಫಾರ್ ಮನಿ ಅನ್ಸಲ್ಲ. ಬಟ್ ಟಿ ಸೀರೀಸ್ ಸ್ವಲ್ಪ ಮಾರ್ಕೆಟ್ ಅಲ್ಲಿ ಚೆನ್ನಾಗಿ ಹವಾ ಮಾಡ್ತಾ ಇದೆ. ಸೊ ಈ ಫೋನ್ ನನಗೆ ಇಷ್ಟ ಆಗಿದೆ. ಅದು 16,000 ರೂಪಾಯಿಗೆ ಬಂತು ಅಂದ್ರೆ ಮಾತ್ರ. ಬಾಕಿ ನಿಮ್ಮ ಒಪಿನಿಯನ್ ಕೆಳಗಡೆ ಕಮೆಂಟ್ ಮಾಡಿ. ಇದೇ ರೇಂಜ್ ಅಲ್ಲಿ ಬೇರೆ ಫೋನ್ಸ್ಗಳು ಸಿಗುತ್ತಾ? ಸೊ ಅದ್ರ ಬಗ್ಗೆ ಕೂಡ ಕೆಳಗಡೆ ಕಮೆಂಟ್ ಮಾಡಿ. ನೆಕ್ಸ್ಟ್